ಎಲ್ಲಾ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ Zee5 ನಲ್ಲಿ ಈಗಲೇ ಆಪ್ ಡೌನ್ಲೋಡ್ ಮಾಡಿ. ಈಗ ನಿಮ್ಮನ್ನ ನೋಡೋ ಶಕ್ತಿ ನನಗಿಲ್ಲ ಯಜಮಾನ್ರೆ. ಕಿಸೇಡ ನೈನಿ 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 ಬೇಡ ನೈನಿ ಕಿಸೇಡ ದೊಡ್ಡ ಎನ್ನ ಯಜಮಾನ್ರು ಸುಟ್ಟಿಲ್ಲ ಯಾರೋ ಬೇರೆಯವ್ರು ಸುಟ್ಟಿದ್ದು. ನಮ್ಮ ಯಜಮಾನ್ರು ಇರ್ಬೇಕು ಕೂಡ ನೋವು ಮಾಡಲ್ಲ ಅಷ್ಟು ಒಳ್ಳೆ ಮನ್ಸವ್ರದ್ದು. ದಯವಿಟ್ಟು ನಮ್ಮ ಯಜಮಾನ್ರನ್ನ ಬಿಟ್ಬಿಡಿ ಬಿಟ್ಬಿಡಿ ಎಸ್ಸಯ್ಯಣ್ಣ. ಸಾಕ್ಷಿಗಳು ತುಂಬಾ ಸ್ಟ್ರಾಂಗ್ ಆಗೇ ಇದೆಯಮ್ಮ. ಮೊದಲು ನೀನು ಇಲ್ಲಿಂದ ಹೊರಡು. ಅವೆಲ್ಲ ಸುಳ್ಳು ಸಾಕ್ಷಿ ಹೇಳಿದ್ರೆ ಅರ್ಥ ಆಗಲ್ವಾ? ಈ ಕಥೆನೆಲ್ಲ ಕೋರ್ಟಲ್ಲಿ ಹೇಳು. ಅಯ್ಯೋ ಎಸ್ಸಯ್ಯಣ್ಣ ಬೇಡ ಅಣ್ಣ, ಕೋರ್ಟಿಗೆ ಕರ್ಕೊಂಡು ಹೋಗ್ಬೇಡಿ. ನಮ್ಮ ಯಜಮಾನ್ರ ಮರ್ಯಾದೆ ಹೋಗುತ್ತೆ, ಎಲ್ಲರ ಮುಂದೆ ಅವಮಾನ ಆಗುತ್ತೆ. ಬೇಕಾದ್ರೆ ಆ ತಪ್ಪನ್ನ ನನ್ ಮೇಲೆ ಹಾಕೋತೀನಿ, ನನ್ನ ಜೈಲಿಗೆ ಹಾಕಿ ನಿಮ್ಮನ್ ಬೇಡ್ಕೋತೀನಿ. ನಮ್ಮ ಯಜಮಾನ್ರನ್ನ ಬಿಟ್ಬಿಡಿ. ಸುಜಾತ ನೈನಿ ಆಚೆ ಕರ್ಕೊಂಡು ಹೋಗಿ. ಅಯ್ಯೋ ಎಸ್ಸಯ್ಯಣ್ಣ. ಇನ್ಸ್ಪೆಕ್ಟರ್, ಅವಳು ನನ್ನ ಹೆಂಡತಿ, ಅವಳನ್ನ ಆಚೆ ತಳ್ಳಿದ್ರೆ ನಿಮ್ಮನ್ ಸುಮ್ನೆ ಬಿಡಲ್ಲ. ಹೇಳಿದ್ ಕೇಳಿಲ್ಲ ಅಂದ್ರೆ ಹೀಗೆ ಆಗೋದು. ಇನ್ನೇನ್ ನೋಡ್ತಾ ಇದ್ದೀರಾ, ಕರ್ಕೊಂಡು ಹೋಗಿ. ನಾನ್ ಹೇಳತ್ತನ್ ಕೇಳಿ, ನಿಮ್ಮನ್ ಬೇಡ್ಕೋತೀನಿ, ಯಜಮಾನ್ ಬಿಟ್ಬಿಡಿ, ನನ್ನ ಬೇಕಾದ್ರೆ ಒಳಗ ಹಾಕಿ. ಅಮ್ಮನ ಹೊಟ್ಟೆಯಲ್ಲಿ ಹುಟ್ಟಿದವ್ರಿಗೆ ಹೆಣ್ಣು ಮಕ್ಕಳನ್ನ ಗೌರವಿಸಬೇಕು ಅನ್ನೋ ಸಂಸ್ಕಾರ ಇರಬೇಕು. ಇಲ್ಲದೆ ಹೋದ್ರೆ ಪ್ರಾಣಿಗೂ ಮನುಷ್ಯನಿಗೂ ವ್ಯತ್ಯಾಸ ಇರಲ್ಲ. ನನ್ನ ಸ್ಟೇಷನ್ಗೆ ಬಂದು ನನಗೆ ರೂಲ್ಸ್ ಹೇಳ್ತಿದ್ದೀರಲ್ಲ. ಏನು ನಿನ್ ಸ್ಟೇಷನ್? ಕೊಂಡ್ಕೊಂಡ್ಯಾ ಕಟ್ಟಿಸ್ದ್ಯಾ? ಎಸ್ಐಗೆ ಕ್ವಶನ್ ಮಾಡ್ತಿದ್ದೀರಾ ಅಂದ್ರೆ ನಿಮ್ಗೆ ಎಷ್ಟು ಧೈರ್ಯ? ಯಾರ್ರೀ ನೀವು? ಲಲಿತಾ, ಲಲಿತಾ ದೇವಿ, ಸೂರ್ಯ ದೇವರ ವಿಶಾಲ್ಗೆ ದೊಡ್ಡಮ್ಮ ನಾನು. ಓ, ಇವರು ನೋಡಿ ನೀವು ಕಣ್ಣೀರ್ ಹಾಕಕ್ ಬಂದಿದ್ದೀರಾ ಅಂತ ಅನ್ಸುತ್ತೆ. ನೋಡೋದಿಕ್ಕಲ್ಲ, ಕರ್ಕೊಂಡ್ ಹೋಗೋದಕ್ ಬಂದಿದ್ದೀನಿ. ನೀವ್ ಹೇಳಿದ ತಕ್ಷಣ ಕಳ್ಸ್ಬಿಡೋದಕ್ಕೆ ಅವನು ಸ್ಕೂಲ್ಗೆಲ್ಲ ಬಂದಿರೋದು. ಮರ್ಡರ್ ಕೇಸಲ್ಲಿ ಸ್ಟೇಷನ್ಗೆ, ಕೊಲೆಗಾರನ ಮನೆಗಲ್ಲ ಕೋರ್ಟ್ ಕಳಿಸ್ತೀವಿ. ಇಷ್ಟೆಲ್ಲ ರೂಲ್ಸ್ ಗೊತ್ತಿರೋ ನಿಮ್ಗೆ ಈ ಸಣ್ಣ ಲಾಜಿಕ್ ಕೂಡ ಗೊತ್ತಾಗ್ಲಿಲ್ವಾ? ನೋಡು, ತಪ್ಪು ಮಾಡಿದ್ರೆ ಅರೆಸ್ಟ್ ಮಾಡು, ಒಪ್ಕೊಳ್ತೀನಿ. ಆದ್ರೆ ತಪ್ಪು ದಾರಿಯಲ್ಲಿ ಅರೆಸ್ಟ್ ಮಾಡಿದ್ರೆ ಸುಮ್ನೆ ಇರಲ್ಲ, ಬಿಡೋದಿಕ್ಕಂತೂ ಸಾಧ್ಯನೇ ಇಲ್ಲ. ನಾನಾಗಿದ್ದಕ್ಕೆ ಇಷ್ಟೊತ್ತು ಮಾತಾಡ್ದೆ. ಇದೇ ನನ್ನ ಜಾಗದಲ್ಲಿ ನನ್ನ ತಂಗಿ ಗಾಯತ್ರಿ ದೇವಿ ಇದ್ದಿದ್ರೆ, ನೀನು ನಿಜ ಏನು ಅಂತ ತಿಳ್ಕೊಳ್ದೆ ಅರೆಸ್ಟ್ ಮಾಡಿದ್ದಕ್ಕೆ ನಿನ್ನ ಸಸ್ಪೆಂಡ್ ಮಾಡಿಸಿರೋಳು. ಲೈಫ್ ಅಲ್ಲಿ ಯಾವತ್ತೂ ಯೂನಿಫಾರ್ಮ್ ಹಾಕದೇ ಇರೋಂಗ್ ಮಾಡಿರೋಳು. ಎಲ್ಲಾ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ Zee5 ನಲ್ಲಿ ಈಗಲೇ ಆಪ್ ಡೌನ್ಲೋಡ್ ಮಾಡಿ.